tusa ara davala va shukra vasta bhuta ya vina vala anda mandita kala ya sweta padma kala ya brahma shankara prabhute ve ప్రవేత్ పశ్చై తమాండ పుత్రాన మాచాయము పించమోన్ యోడాలు పద పుత్రేన తవ శిష్యేన ధీమత అత్ర శూరా మహేశ్వాస ధీమాజుల సమాయుధి యుయుదాన విరాటచ్చ సుపదశ మహారథః యుశ్చ కేచిత్ చేతితానః పాశియా జ్యేష్ఠ వీరవాన్ గురుజి కుంతి బోధశ్చ శైవ శరణ పుంగవః ఇదా మంజుష్య విక్రాంతః ఉత్తమ ఔజాస వీరవాన్ సర్వద్యోగోపదేయశ్చ సర్వే మమ హారత అపరియ అస్మాకం తురేషి ోత్తమ నాయకామయస్ సంజానం తాబ్రవీవితే భవామీష్మశ్చ కర్ణశ్చ ఉపదస్సిన్ తింజయ అశ్వదామా వికర్ణశ్చ సామదస్తి స్థైవ చ అన్ని చ భాశూర పదార్థే త్యక్త జీవిత నానా శస్త్రపర్ణ సర్వయుద్ధ విశారద అపర్యాప్తం దదస్మాకం బలం భీష్మాభిరక్షితం అర్యాప్తం తు బలే దేశం బలం భీమాభిరక్షితం అయరేషు సర్వేషు యథా భాగవమస్థిత భీష్మదేవాభిరక్షంతు భవంతో సర్వే వై తస్స సంజనయన్నశ్రం పురృత పితామా సింహనాదన్నినోతో చైవ శంఖాందత్తో ప్రతాపవాన్ తతశంఖాష్ట వీర్యస్త పనవాన భూముగ సతే భావ్యాన్యంత సశబ్దష్టి విలోభవః తదస్తే మాతి సందనేస్థితౌ మాధవ పాండవశ్చైవ దివ్యం శంఖో ప్రధన్మదో
पांचगन्यम ऋषिकेशो देवमत्तंदलंजयः पौंड्रं दत्तो महाशंकं भीमकर्मारुगोदरः अनन्तविजयं राजा कुन्तेगुप्तो विशिरः नकुलश्चवदेवश्च सुघोषणविश्वगौ काचित् परमेश्वासः शिखण्डीसमारतः विश्वदो विराटश्च सार्थकिच्चापलादितः सुभदोपदेयाश्च सर्वशक्तिधीपते सौभद्रश्च महाभावो शङ्खं दत्तो प्रतापवान् सा घोषश्च राष्ट्राणां विजयाडिप्य धारयत नमस्तिविविञ्चेव तुमुलोदननादयन् अतत्यवस्थिता दुष्वा पाशलाशाणकपिध्वजः प्रभुत्ते सन्दसम्पाते तनुत्यम्ब पाण्डः ऋषिकेशं तथा वाक्यं विगमानमधिपते अर्जुन उवाच सेनयोर्मध्ये स्थापयितं तापवेस्तुता सामयिकावस्थिता कैमयासनयोर्मध्यम् अस्मिन्दनसमुद्यमे योऽस्य मानावरेक्षेदम् ये प्रेषणवादतात् राशलाशारदुर्बुद्धे युद्धेश्वरः सञ्जय उवाच येयमुक्तो ऋषिकेशः गुडाकेशेन भारतः सेनयोरदयोर्मध्ये स्थापयि स्वागरोत्सव ृते कयमूलस्तुता गौरे पवाते कयदर्शनम् भूमिशोका समुदवशने देवे पर्वतस्तदमण्डल यष्टोपत्ते नमस्तु द्यां पादस्पर्शं स्वमस्व मे गङ्गे चयवुन चैव कोरावलि हयस्पते नाम्बदे सिन्धुपुवावेये जलास्मिन् सन्निधिं कुलो मम स्थेतो सूयाय शाकयस्मि ये शाकशाकान्विता सम्भवद्वने शास्त्रयोगोरुभावा भावभागिने शास्त्रसन्त्यायुधदायिने शुभं करोति कल्याणम् आयोध्यं रचनं पदवा चतुर्बुद्धिमाशय दीपं ज्योति नमोस्तुते दीपं ज्योति दीपं ज्योति परब्रह्मा दीपं ज्योति चराधनवा दीपो अयति पापानि सद्यालीपं ममोस्तुते श्यामसन्ध्यां मनुमन्तं मैनेत्रयं मुखोदयं शयनेयं शयनेत्यं दुःशक्त्यौ स्पशनश्वते कर्मन्दिवादकादस्ते पापलशुकराचना मा कर्मातुः हेतुर्भुवा माते शङ्खगोष्ठकर्मणे करजेव च ते लक्ष्मी करमध्ये सरस्वती करं दूषिता गौरी प्रभाते करदर्शन भूमिश्लोकः समुद्रवचने देवि पर्वतस्मने मण्डले विष्णुपत्ये मम शुभ्रे
पादर प्रसम समस्वम दान श्लोकः गंगे चे मुने चैव गोदावरी सरस्वती नर्मदे सिंधु कावेरी चरस्मिन् सन्निधिं कुरु सूर्य प्रार्थना तो नमस्ते तो सूर्याय चासलक्ष्मीय सार्स साकारमिते संभवात्मन सार्स योगोद्भाव भाव भागिन सार्स संख्याय वदारिन आलसमी मनसानम सवीरोष महांद्रिपु नार्सी रोर्ते समोबंधु तुद्रुवायं नामसिदति दीपवती स्वप्रात्रने शुभं करोति कल्याणं आरोग्यं धनसंपदः शक्तिर्बुद्धिं विनाशय दीपं ज्योतिर्नमस्तुते दीपं ज्योतिर्परब्रह्म दीपं ज्योतिर्जनार्दनः दीपो हरति पापानि संध्या दीपं नमस्तुते रामस्कन्दं हनुमन्तं शरीरोर्सु महान्द्रपो रामस्कन्दं हनुमन्तं द्वनैत्यं रुकोदरं श्रयनिया स्मरनित्यं दुष्णोकम् शुभाशित आनु वद्दा पतो यंतो विषवता आनु मधुमतिं वातं वदतु शांतिव शुभाशित सुजातंता अंडुशरा वतन्यते शुभाशित एता चारी एता कारी तथा भवती न ज्ञाने अपरम चक्षु अर्थात ज्ञान किंत हेच्चिन कण्णु इन्नोंदिल्ल ज्ञानमे सर्वोत्तम ओम श्री गुरुभ्यो नमः ओम श्री जनार्दनाय नमः इवत्तिन श्री देशिकेंद्र एजुकेशन ट्रस्ट इदर अंगसंस्थेयादंतह श्री देशिकेंद्र विद्यालय इदर इदोंदु कळेद 7 ವರ್ಷಗಳಿಂದ ಕಾರ್ಯ ನಿರ್ವಹಿಸ್ತಾ ಇದೆ ಉಜಿರೆಯಲ್ಲಿ. ಇದಕ್ಕೆ ಒಂದು ಚಿಕ್ಕ ಮಕ್ಕಳಿಗೆ ಒಂದು ಒಳಾಂಗಣ ಕ್ರೀಡಾಂಗಣದ ಅವಶ್ಯಕತೆ ಇತ್ತು ಅಂತ ತುಂಬಾ ದಿನದಿಂದ ಬೇಡಿಕೆ ಇತ್ತು. ಹಾಗೆ ನಾವು ಅದನ್ನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇರುವ ಜಾಗದಲ್ಲಿ ಮಾಡಿಸ್ತಾ ಇದ್ದಂತ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು ಅನ್ನೋ ಸಂದರ್ಭ ಇವತ್ತು ಒದಗಿ ಬಂದಿದೆ. ಅದಕ್ಕೆ ಉದ್ಘಾಟನೆ ಆ ಕಾರ್ಯಕ್ರಮವನ್ನು ಕಂಪ್ಲೀಟ್ ಮಾಡಿ ಅದನ್ನ ಮುಗಿಸಿದ ನಂತರ ಉದ್ಘಾಟನೆಯನ್ನ ಯಾರು ಮಾಡ್ಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾ ಇದ್ವಿ. ಸಾಧಾರಣ 2 ತಿಂಗಳಾಗ್ತಾ ಬಂತು ಈ ಕೆಲಸ ಮುಗಿಸಿ. ಸೊ ಹಾಗೆ ನಮ್ಮ ಕ್ಷೇತ್ರದ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಕ್ಷೇತ್ರದ ಅನ್ವಯಿಸಿ ಆಡಳಿತ ಮುಖ್ಯಸ್ಥರ ಆಗಿರ್ತಕ್ಕಂತಹ ಶ್ರೀ ಶರತ್ ಕಣ್ಣವರ ಹತ್ರ ಕೇಳ್ಕೊಂಡಾಗ ಅವರು ಬಹಳ ಪ್ರೀತಿಯಿಂದ ಒಪ್ಕೊಂಡು ಯಾವುದೇ ರೀತಿಯ ಹಿಂಜರಿಕೆಯನ್ನು ಮಾಡದೆ ಅದು ಮಕ್ಕಳದ್ದು ಅಂತ ಹೇಳುವಂತಹ ಒಂದೇ ಒಂದು ಇದರಿಂದ ತತ್ಕ್ಷಣದಲ್ಲಿ ಆ ದಿನಕ್ಕೆ ಅವರು ಅನುವು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ಬಂದಿರತಕ್ಕಂಥವ್ರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕಿರುವಂತಹ ಶ್ರೀ ಶರತ್ಕೃಷ್ಣ ಪಡ್ವೇಟ್ನಾಯರ್ ಅವರಿಗೆ ಶೇಖರಟ್ಟಿ ಇವರು ಹೂಗುಚ್ಛ ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಹಾಗೆ ನಮ್ಮ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಪ್ರಭಾಕರ್ ಹೆಗಡೆ ಇವರು ಬೆಳ್ತಂಗಡಿ ತಾಲೂಕಿನಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮುಗಿಸಿ ತದನಂತರದಲ್ಲಿ ಉದ್ಯೋಗದ ನಿಮಿತ್ತ ಎಲ್ಲರೂ ಮನೆಯನ್ನ ಬಿಟ್ಟು ತಂದೆ ತಾಯಿಯಂದಿರನ್ನ ಬಿಟ್ಟು ಬೆಳ್ತಂಗಡಿ ಹೋಗ್ತಾರೆ. ಸಾರಿ ಬೆಂಗಳೂರಿಗೆ ಬಾಂಬೆಗೆಲ್ಲ ಹೋಗುವಂತ ಪರಿಸ್ಥಿತಿ ಇದೆ. ಆದರೆ ಇವರು ಬೆಳ್ತಂಗಡಿ ತಾಲೂಕಿನಲ್ಲಿ ಸುಮಾರು ತಮ್ಮ ಉದ್ಯಮವನ್ನ ಪ್ರಾರಂಭಿಸಿಕೊಂಡು ಇಲ್ಲಿ ತಾಲೂಕಿನ ವಿದ್ಯಾವಂತ ಮಕ್ಕಳಿಗೆ ಉದ್ಯೋಗವನ್ನು ಕೊಡುವುದರ ಮುಖಾಂತರ ಕಳೆದ ಕೆಲವು ವರ್ಷಗಳಿಂದ ಉದ್ಯೋಗವನ್ನು ಕೊಟ್ಟು ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಹಾಗೂ ನಮ್ಮ ಊರಿನಲ್ಲಿ ಎಲ್ಲರಿಗೂ ಕೂಡ ಒಂದು ಉದ್ಯೋಗ ಸಿಗಬೇಕು ಅನ್ನೋ ಒಂದು ಅವರ ದೂರದೃಷ್ಟಿತ್ವ ನಮ್ಮೆಲ್ಲರಿಗೂ ಮಾರ್ಗದರ್ಶಿ. ಹಾಗೆ ಅವರ
ಹಿತೈಷಿ ಗುಣ. ಯಾರೇ ಏನೇ ಒಳ್ಳೆ ಕಾರ್ಯಕ್ರಮ ಮಾಡುವಾಗ ಅದಕ್ಕೆ ಅವರ ಬೆನ್ನೆಲುಬಾಗಿ ನಿಂತು ಒಂದು ಪ್ರೇರೇಪಣೆ ಮಾಡುವಂತಹ ಒಂದು ಗುಣವನ್ನು ಹೊಂದಿರತಕ್ಕಂತಹ ವ್ಯಕ್ತಿ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಸ್ವಾಗತವನ್ನು ಬಯಸಲಿಕ್ಕೆ ನಮ್ಮೆಲ್ಲರ ಪರವಾಗಿ ಇಚ್ಛೆ ಪಡ್ತೇನೆ. ಶ್ರೀಮಂತರಿಗೆ ಟ್ರಸ್ಟ್ನ ಕಾರ್ಯದರ್ಶಿಗಳಾಗಿರುವಂತಹ ಸಂಗೀತಾ ಅವರು ಬಂದು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇವೆ. ಹಾಗೆ ನಮ್ಮ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಕಲ್ಲೇಶಪ್ಪ ಕೆಬಿ. ಇವರು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಹಲವಾರು ವರ್ಷಗಳಿಂದ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ವರ್ಷದ ವಿಶೇಷ ಏನು ಅಂತ ಹೇಳಿದ್ರೆ ಅವರು ನಮ್ಮ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. ಅದು ನಮ್ಮ ತಾಲೂಕಿನ ಹೆಮ್ಮೆಯೂ ಕೂಡ ಹೌದು. ಕಲ್ಮಂಜ ಗ್ರಾಮದಲ್ಲಿ ಹಿಡಿದು ಉಜಿರೆ ಗ್ರಾಮ, ಸವಣಾಲು ಗ್ರಾಮ, ಸುಮಾರು ಗ್ರಾಮಗಳಲ್ಲಿ ಶಾಲೆಯನ್ನು ಅಭಿವೃದ್ಧಿ ಪಡಿಸುವಲ್ಲಿ ಅವರು ಮುಂದಾಳತ್ವವನ್ನು ವಹಿಸಿದ್ದಾರೆ ಶಿಕ್ಷಕರಾಗಿ. ಜೊತೆಯಲ್ಲಿ ನಮ್ಮ ವೀರಶೈವ ಲಿಂಗಾಯತ ಸಂಘದ ಕಾರ್ಯದರ್ಶಿಯೂ ಕೂಡ ಹೌದಾಗಿದ್ದು ಅವರ ತಮ್ಮ ಚಟುವಟಿಕೆ ಉತ್ಸಾಹಭರಿತ ಚಟುವಟಿಕೆ ಮುಖಾಂತರ ಈಗಿನ ಮಕ್ಕಳಿಗೂ ಮತ್ತು ನಮ್ಮ ಕೆಲವು ಯುವಕರಿಗೂ ಅವರೊಂದು ಪ್ರೇರಣೆಯಾಗಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅವರಿಗೆ ಶ್ರೀಯುತರಿಗೆ ವೀರಶೈವ ಲಿಂಗಾಯತ ಸಂಘದ ಗೌರವ ಸಲಹೆಗಾರರಾಗಿರುವಂತಹ ಮೋನಪ್ಪಟ್ಟಿ ಇವರು ಹೂಗುಚ್ಛ ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಹಾಗೆ ನಮ್ಮ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ನಜೀರ್ ಸರ್ ಅವರು. ಇವರು ನಮ್ಮೆಲ್ಲರಿಗೂ ಕೂಡ ಒಂದು ಏನ್ ಹೇಳ್ತಾರೆ ಪಿಲ್ಲರ್ ಅಂತೇಳಿ. ನಾವು ಏನಾದ್ರೂ ಒಂದು ನಮ್ಗೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡ್ಬೇಕಿದ್ರೆ ನಮ್ಗೆ ಸಿಟಿಯಲ್ಲಿ ನಗರ ಪ್ರಾಂತ್ಯದಲ್ಲಿ ಜಾಗದ ವ್ಯವಸ್ಥೆ ಬೇಕೇ ಬೇಕು. ಅದಕ್ಕೆ ಒಂದು ಒಳ್ಳೆಯ ಮನಸ್ಸು ಕೂಡ ಬೇಕು. ಎಲ್ಲರೂ ಕೂಡ ಕಮರ್ಷಿಯಲ್ ಆಗಿ ವ್ಯವಹಾರ ಆರ್ಥಿಕತೆಯನ್ನೇ ನೋಡಿಕೊಂಡು ಬಾಡಿಗೆ ಅಂಗಡಿಗಳನ್ನ ಮಾಡ್ತಾರೆ. ಆದ್ರೆ ಇವರದ್ದು ಒಂದು ವಿಭಿನ್ನ ರೀತಿಯಲ್ಲಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಕೂಡ ನಾನು ಜಾಗವನ್ನು ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದೇನೆ ಅನ್ನೋದೊಂದು ಅವರ ಒಂದು ಒಂದು ದೊಡ್ಡ ಮನಸ್ಸು. ಅದಕ್ಕೆ ಅದನ್ನು ವ್ಯಾಖ್ಯಾನಿಸಲಿಕ್ಕೆ ಆಗುದಿಲ್ಲ. ಎಲ್ಲರೂ ಅಂಗಡಿ ಕಟ್ಬೋದಿತ್ತು ಅವರಿಗೆ, ಬೇರೆ ಬೇರೆ ಬಿಸ್ನೆಸ್ ನ ಶಾಪ್ನ ಸುಮಾರು ಜನ ಕೇಳಿರ್ತಾರೆ. ಅದನ್ನ ಯಾವುದಕ್ಕೂ ಸುಮಾರು ವರ್ಷಗಳಿಂದ ಇದು ಖಾಲಿ ಇದ್ದ ಜಾಗ, ಅದು ಯಾವುದಕ್ಕೂ ಕೊಡದೆ ಈಗ ಒಂದು ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಜಾಗ ಬೇಕು ಅಂತ ಕೇಳುವಾಗ ಯಾವುದೇ ರೀತಿಯ ಅಳುಕಿಲ್ಲದೆ ತನ್ನ ಸ್ಥಳವನ್ನ ನೀವು ಮಾಡ್ಕೊಳ್ಳಿ ಅನ್ನೋ ಒಂದು ಆ ಒಂದು ದೊಡ್ಡ ಮನಸ್ಸಿಗೆ ಧನ್ಯವಾದ ಹೇಳ್ತಾ ಜೊತೆಯಲ್ಲಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀಯುತರಿಗೆ ನಮ್ಮ ಸಂಸ್ಥೆಯ ಶಿಕ್ಷಕಿ ಶ್ರೀಮತಿ ಮಂಜುಳಾ ಅವರು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಇದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂತಹ ಆತ್ಮೀಯರಿದ್ದಾರೆ, ಹಿತೈಷಿಗಳಿದ್ದಾರೆ, ಹಾಗೂ ನಮ್ಮ ಮಕ್ಕಳ ತಂದೆ ತಾಯಿಯಂದಿರಿದ್ದಾರೆ. ಇವರೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಜೊತೆಯಲ್ಲಿ ನಮ್ಗೆ ಅಧ್ಯಾಪಕ ವೃಂದ ಕೂಡ ಅಷ್ಟೇ ಮುಖ್ಯ. ನಮ್ಮ ಸಂಸ್ಥೆ 7 ವರ್ಷದಿಂದ ಬೆಳೆದೇ ಇದೆ ಅಂದ್ರೆ ಅದಕ್ಕೆ ಶಿಕ್ಷಕರು ಕೂಡ ಮೂಲ ಕಾರಣಕರ್ತರು. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಲ್ಲರನ್ನೂ ಕೂಡ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದಂತಹ ನವೀನ್ ಪ್ರಕಾಶ್ ಸರ್ ತಮ್ಮನ್ನು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ. ಹಾಗೆ ಈ ಸಂಸ್ಥೆ ಪ್ರಾಸ್ತಾವಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ 2018ರಲ್ಲಿ ಸಂಸ್ಥೆಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. 2018ರಲ್ಲಿ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಬಹಳ ನಮಗೆ ವಿಷನ್ ಇರ್ತದೆ, ದೂರದೃಷ್ಟಿ ಇರ್ತದೆ. ಆದ್ರೆ ನಮ್ಮ ಜೊತೆ ಬರೋರಿಗೆ ಕೂಡ ದೂರದೃಷ್ಟಿಯ ಅದನ್ನ ಮನವರಿಕೆ ಮಾಡೋದು ಬಹಳ ಕಷ್ಟದ ಕೆಲಸ. ಅಧ್ಯಾಪಕ ವೃಂದ ಇರ್ಬೋದು, ಅವರಿಗೆಲ್ಲ ಒಂದು ಕಾನ್ಫಿಡೆನ್ಸ್ ಅನ್ನು ಬಿಲ್ಡ್ ಮಾಡ್ಬೇಕಾಗ್ತದೆ. ಎಲ್ಲರೂ ಕೂಡ ಇದೇನ್ ಸರ್ ಇದು ಆಗ್ತದ, ಉಜಿರೆಯಲ್ಲಿ ನರ್ಸರಿ ಮಕ್ಕಳನ್ನ ಇಟ್ಕೊಂಡು ನಾವು ಇಲ್ಲಿ ಬಾಡಿಗೆ ಕಟ್ಟಲಿಕ್ಕೆ ಆಗ್ತದ ಇಷ್ಟು ದೊಡ್ಡ ಜಾಗದಲ್ಲಿ ಪೇಟೆಯಲ್ಲಿ, ಈ ತರದ ತುಂಬಾ ನೆಗೆಟಿವ್ ಥಾಟ್ಸ್ ಗಳು ನ್ಯಾಚುರಲಿ ಬರುವಂತದ್ದು ಎಲ್ರಿಗೂ ಕೂಡ. ಹಾಗೆ ನನ್ನ ಒಂದು ಅಧ್ಯಾಪಕ ವೃಂದಗಳನ್ನ ನಾನೊಂದು 7-8 ಜನರ ಟೀಚರ್ಸ್ ಗಳನ್ನ ಅವಾಗ ನಮಗೆ ಅವಶ್ಯಕತೆ ಇತ್ತು. ಹೈಸ್ಕೂಲ್ ಮ್ಯಾಥಮೆಟಿಕ್ಸ್, ಸೈನ್ಸ್, ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ ಇತ್ತು, ನರ್ಸರಿ ಇತ್ತು. ಅವಾಗ ನನಗೆ ಒಂದು 7 ಜನ ಟೀಚರ್ಸ್ ನ ಅವಶ್ಯಕತೆ ಇತ್ತು.
ಅವರಿಗೆ ಏಳು ಜನರನ್ನ ದಿನ ಇಲ್ಲಿ ಕೂರಿಸ್ಕೊಳ್ಳುವಾಗ ಮಕ್ಕಳು ಒಂದು ಇದೆ ಎರಡಿದೆ. ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಒಂದು ಮಗು ಕುತ್ಕೊಂಡಿತ್ತು. ನರ್ಸರಿಯಲ್ಲಿ ಇಲ್ಲೊಂದು ಅಂಚು ಅಂತ ಒಬ್ಬ ಹುಡುಗ ಇದೆ, ಫಸ್ಟ್ ಸ್ಟೂಡೆಂಟ್. ಅವನು ಒಂದು ಮಗು ಬರ್ತಾ ಇತ್ತು. ಅವಾಗ ಟೀಚರ್ಸ್ ನವ್ರಿಗೆ ಯಾರಿಗೆ ಸರ್ ನಾವು ಪಾಠ ಮಾಡ್ಬೇಕು, ಇಷ್ಟು ಕಾಲ ಕ್ಲಾಸ್ ರೂಮ್ಸ್ ಇದೆ ಏನು ಅಂತೇಳಿ ಅದಕ್ಕೆ ಹೇಳಿದ್ವಿ, ಏನು ಹೆದರಬೇಡಿ, ಅದು ಏನು ಆಗುದಿಲ್ಲ, ನೀವು ನಿಮ್ಗೇನು ತೊಂದರೆ ಆಗುದಿಲ್ಲ, ನೀವು ಧೈರ್ಯವಾಗಿ ನೀವು ಬಂದ ಮಕ್ಕಳಿಗೆ ಪಾಠ ಮಾಡಿ. ಇವತ್ತು ಒಂದು ಮುಂದಿನ ವರ್ಷದಲ್ಲಿ ನಿಮಗೆ ಒಂದು 300 ಮಕ್ಕಳ ಗ್ಯಾರಂಟಿ ಇರ್ತದೆ ಅಂತ ಹೇಳಿದ್ದೆ. ಹಾಗೆ 2019 ಆಗುವಾಗ ನಮಗೆ ಸಾಧಾರಣ 250 ಮಕ್ಕಳಿದ್ರು. ಸೊ ಅವಾಗ ನಮಗೆ ಹೈಸ್ಕೂಲ್ ಇಲ್ಲಿ ಫುಲ್ ಬಿಸಿ, 8 ಗಂಟೆವರೆಗೆ ನಮಗೆ ಮಕ್ಕಳನ್ನ ಮ್ಯಾನೇಜ್ ಮಾಡಿ ಮಕ್ಕಳನ್ನ ಮನೆ ಕಳಿಸೋದು ದೊಡ್ಡ ಟಾಸ್ಕ್ ಆಗಿತ್ತು. ಮಕ್ಕಳು ಹೋಗ್ಲಿಕ್ಕೆ ರೆಡಿ ಇಲ್ಲ ಸಾಯಂಕಾಲ ಹೊತ್ತು. ಸೊ ಹಾಗೆ ನಮ್ಮ ಸ್ಟಾರ್ಟಿಂಗ್ ದಿನಗಳು, ಮೊದಲ ದಿನಗಳು ನಮಗೆ ಒಂದು ಅನುಮಾನದ ರೀತಿ ಇದ್ರು, ಬಹಳ ಕ್ಷಿಪ್ರವಾಗಿ ನಮಗೆ ಅದರ ಅಭಿವೃದ್ಧಿಯನ್ನ ಸಮಾಜ ಮತ್ತೆ ನಮ್ಮ ಉಜಿರೆ ಗ್ರಾಮದ ಜನರು ನಮಗೆ ಸಹಕಾರ ನೀಡಿದ್ದಾರೆ. ಹಾಗೆ ನಮಗೆ ಕೊರೋನಾ ಬಂದ ನಂತರ ನಮಗೆ ಸ್ವಲ್ಪ ಶಾಲಾ ಚಟುವಟಿಕೆಗಳು ನಿಂತ ಕಾರಣ 2 ವರ್ಷದಲ್ಲಿ ನಾವು ಹೈಸ್ಕೂಲು ಮತ್ತೆ ಪಿ ಯು ಸಿ ಮಕ್ಕಳನ್ನು ನಾವು ಸ್ಥಗಿತಗೊಳಿಸಬೇಕಾಯಿತು. 2 ವರ್ಷ ನಮಗೆ ಶಿಕ್ಷಣ ಕೊಡುವ ಅವಕಾಶ ಬಂದಿರಲಿಲ್ಲ. ಆದರೂ ನಮ್ಮ ಚಿಕ್ಕ ಮಕ್ಕಳ ಒಂದು ನರ್ಸರಿ ಏನಿದೆ, ಶಿಶು ಮಂದಿರ ಏನೇನು ಹೇಳ್ತೇವೆ, ಅವರಿಗೆ ನಾವು ನಿರಂತರತೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನೇ ನಾವು ಮುಖ್ಯವಾಗಿ ಅದನ್ನು ದಿನ ಫುಲ್ ಡೇ ಮಾಡಿದ್ವಿ. ಮಧ್ಯಾಹ್ನವರೆಗೆ ಇತ್ತು, ಅದನ್ನು 6 ಗಂಟೆವರೆಗೆ ಮುಂದುವರಿಸ್ಕೊಂಡು ಹೋದ್ವಿ. ಹಾಗೆ ಈ ಕಳೆದ 7 ವರ್ಷದ ಜರ್ನಿ ಬಹಳ ಬಹಳ ಒಂದು ಖುಷಿಯನ್ನು ಕೊಟ್ಟಿದೆ. ಆ ಮಕ್ಕಳ ಮುಖದ ನಗು, ಅವರ ಚಟುವಟಿಕೆ, ಅದಕ್ಕೆ ಅದಕ್ಕೆ ಯಾವುದೇ ರೀತಿಯ ವ್ಯಾಲ್ಯೂ ಕೊಡ್ಲಿಕ್ಕೆ ಆಗುದಿಲ್ಲ, ಅದು ಅದಕ್ಕಿಂತ ದೊಡ್ಡ ವ್ಯಾಲ್ಯೂ ಆಗಿದೆ ನಮಗೆ. ಜೊತೆಯಲ್ಲಿ ಈ ಮಕ್ಕಳಿಗೆ ನಮ್ಮ ದೇಶ ಕೇಂದ್ರದಲ್ಲಿ ಬರೀ ಅಕಾಡೆಮಿಕ್ ಅನ್ನೋದನ್ನ ನಾವು ಬಿಂಬಿಸಲಿಲ್ಲ. ಜೊತೆಯಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ, ಸಂಸ್ಕಾರ, ನೈತಿಕ ಶಿಕ್ಷಣ ಇದಕ್ಕೆ ಕೂಡ ನಾವು ತುಂಬಾ ಒತ್ತು ಕೊಟ್ಟಿದ್ದೇವೆ. ಅಂದ್ರೆ ಮಕ್ಕಳಿಗೆ ಇಲ್ಲಿ ಸಂಸ್ಕೃತ ಪಠನವನ್ನು ಕೂಡ ಮಾಡ್ತೇವೆ. ಸಂಸ್ಕೃತ ಪಠನೆ ಮಾಡುದು ಅಂತ ಹೇಳಿದ್ರೆ ಇದು ಯಾವುದೇ ರೀತಿಯ ಧರ್ಮಾಧಾರಿತವಾದಂತಹ ಶಿಕ್ಷಣ ಆಗಿರುವುದಿಲ್ಲ. ಮಕ್ಕಳಿಗೆ ಮಾನಸಿಕತೆಯನ್ನ ಪ್ರಚೋದಿಸಬೇಕಾಗ್ತದೆ. ಅದಕ್ಕೆ ನಾವು ಚಿಕ್ಕ ಮಕ್ಕಳಿರುವಾಗ ನಾವು ಮದರಸಾ ಇರ್ಬೋದು ಅಥವಾ ಚರ್ಚ್ಗಳಲ್ಲಿ ಸಂಡೇ ಸಂಡೇ ಪ್ರಾರ್ಥನೆ ಮಾಡೋದಿರ್ಬೋದು, ಹಾಗೆ ನಮ್ಮ ದೇವಸ್ಥಾನಗಳಲ್ಲಿ ಮಂತ್ರ ಪಠನೆಯನ್ನು ಮಾಡ್ತಿರ್ಬೋದು, ಅದೆಲ್ಲದೂ ಕೂಡ ಸೈನ್ಸ್ ಇದೆ. ಆ ಸೈನ್ಸ್ ಅನ್ನ ನಾವು ಇಲ್ಲಿ ಒಂದೇ ಕೇಂದ್ರದಲ್ಲಿ ಎಲ್ಲಾ ರೀತಿಯನ್ನು ಕೂಡ ಮಕ್ಕಳ ಮೇಲೆ ನಾವು ಮಾನಸಿಕ ಪ್ರಚೋದನೆಯನ್ನ ಕೊಡ್ತಾ ಇದ್ದೇವೆ. ಇದರಿಂದ ಮಕ್ಕಳ ಮಾನಸಿಕ ಬೆಳವಣಿಗೆ ಆಗ್ಬೇಕು, ಬ್ರೈನ್ ಜಿಮ್ ಅಂತ ಹೇಳ್ತೇವೆ. ಸೊ ಇದು 6 ವರ್ಷದವರೆಗಿನ ಮಕ್ಕಳಿಗೆ ನಾವು ಈ ಪಠನೆಗಳಿಂದ ಅಥವಾ ಉಚ್ಚಾರಣೆಗಳಿಂದ ಅಥವಾ ಸೌಂಡ್ಸ್ ವೈಬ್ರೇಷನ್ಸ್ ಗಳಿಂದ ನಾವು ಕೊಡ್ಲಿಕ್ಕೆ ಆಗ್ತದೆ. ಅದನ್ನ ಇಲ್ಲಿ ನಾವು ಮಾಡ್ತಾ ಇದ್ದೇವೆ ಕಳೆದ 3-4 ವರ್ಷಗಳಿಂದ ಅಗ್ರೆಸಿವ್ ಆಗಿ. ಈಗ ಆಯ್ತು, 6 ವರ್ಷದ ನಂತರ ಏನು, 1ನೇ ಕ್ಲಾಸ್ನಿಂದ 7ನೇ ಕ್ಲಾಸ್ನವರೆಗಿನ ಮಕ್ಕಳಿಗೆ ಹೇಗೆ ನೀವು ಡಿಸೈನ್ ಮಾಡ್ತೀರಿ ಅಂತ ಹೇಳುವಾಗ, ಅವರಿಗೆ ಟೆಕ್ನಾಲಜಿ ಮುಂದುವರೆದಿದೆ, ಎಲ್ಲರ ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದೆ. ಆದ್ರೆ ಎಲ್ಲರೂ ಕೂಡ 2+2 ಅಂತ ಹೇಳುವಾಗ ಇಮಿಡಿಯೇಟ್ಲಿ ಕ್ಯಾಲ್ಸಿ ತೆಗೆಯುವ ಅವಶ್ಯಕತೆ ಇದೆ. ಮೊಬೈಲ್ ನಲ್ಲಿ ಕ್ಯಾಲ್ಕುಲೇಟರ್ ಇಲ್ಲಿದೆ, ಇಲ್ಲಾದ್ರೆ ಕ್ಯಾಲ್ಕುಲೇಟರ್ ಇಲ್ಲದೆ ಕೆಲಸ ಮಾಡುದಿಲ್ಲ ಅಂತೇಳಿ. ಈಗಿನ ನಾವು AI ಟೆಕ್ನಾಲಜಿಗೆ ಹೋಗಿದ್ದೇವೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ದೊಡ್ಡ ದೊಡ್ಡ ಕಂಪ್ಯೂಟರ್ಗಳನ್ನ, ಸಾಫ್ಟ್ವೇರ್ ಗಳನ್ನ ಬಳಸಿದ್ದೇವೆ. ಆದ್ರೆ ನಮ್ಮ ಬ್ರೈನ್ ಅನ್ನು ನಾವು ಯೂಸ್ ಮಾಡ್ಲಿಕ್ಕೆ ನಾವು ತುಂಬಾ ವೀಕ್ ಆಗಿ ಹೋಗಿದ್ದೇವೆ. ನಾವು ಅದಕ್ಕೆ ನಮ್ಮ ಬ್ರೈನ್ ನ ಉಪಯೋಗ ಏನಿದೆ, ಅದರ ಮಹತ್ವ ಏನಿದೆ, ಅದು ಯಾರಿಗೂ ಬೇಡ ಆಗಿದೆ, ಎಲ್ಲ ಕೂಡ ಡಿಪೆಂಡೆನ್ಸಿ ಆಗಿದೆ. ಸೊ ಅಂತ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳ ಮಾನಸಿಕತೆ ನಾವು ಇಷ್ಟು 6 ವರ್ಷದವರೆಗೆ ಅಭಿವೃದ್ಧಿ ಮಾಡಿ ಅದನ್ನ ಮುಂದೆ ಹೇಗೆ ತಗೊಂಡು ಹೋಗ್ಬೇಕು ಅನ್ನೋಳಗ ನಾವು ಎಬಾಕಸ್ ಕ್ಲಾಸಸ್ ಅನ್ನು ಸ್ಟಾರ್ಟ್ ಮಾಡಿದ್ವಿ. ಜೊತೆಯಲ್ಲಿ ಬ್ರೈನ್ ಜಿಮ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಎಬಾಕಸ್ ನ ಜೊತೆಯಲ್ಲಿ ಬ್ರೈನ್ ಜಿಮ್ ಕೂಡ ಇದೆ. ಈ ತರದ ಒಂದು ಚಟುವಟಿಕೆಗಳನ್ನು ಮಾಡ್ತಾ ನಮ್ಮ ದೇಶ ಕೇಂದ್ರ ಕಳೆದ 7 ವರ್ಷಗಳಿಂದ ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ. ಇದು ನಮ್ಮ ದೇಶ ಕೇಂದ್ರ ವಿದ್ಯಾಭ್ಯಾಸದಲ್ಲಿ ಆಗುವಂತಹ ಎಕ್ಸ್ಟ್ರಾ ಚಟುವಟಿಕೆಗಳು ಮತ್ತೆ ಕೌನ್ಸಿಲಿಂಗ್ ಗಳು ಕೂಡ ನಡೀತದೆ. ಧನ್ಯವಾದ. ಇದು ನಮ್ಮ ದೇಶ ಕೇಂದ್ರ ಪ್ರಾಸ್ತಾವಿಕ ಸಂಗತಿಗಳು. ಇದರ ಆಶ್ರಯದಲ್ಲಿ ನಡೀತಾ ಇರುವಂತಹ ಈ ವಿದ್ಯಾ ಕೇಂದ್ರದ ನೂತನ ಒಳ ಕ್ರೀಡಾಂಗಣದ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ನನ್ನ ಆತ್ಮೀಯ ಮಿತ್ರರು, ಉದ್ಯಮಗಳು ಆಗಿರುವಂತಹ ಶ್ರೀ ಪ್ರಭಾಕರ್ ಹೆಗಡೆಯವರೇ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಗಳಿಸಿಕೊಂಡು ವಿದ್ಯಾರ್ಥಿಗಳಿಗೆ ಜೀವನ ಮೌಲ್ಯವನ್ನು ಕಲಿಸ್ತಾ ಇರುವಂತಹ ಶ್ರೀ ಕಲ್ಲೇಶಪ್ಪ ಇವರೇ, ಈ ಕಟ್ಟಡದ ಮಾಲೀಕರಾಗಿರುವಂತಹ ಶ್ರೀ ನಜೀರ್ ಅವರೇ,
ಈ ದೇಶಿ ಕೇಂದ್ರ ವಿದ್ಯಾಲಯದ ನಿರ್ದೇಶಕರಾದಂತಹ ಶ್ರೀ ನವೀನ್ ರವರೇ, ಇಲ್ಲಿ ಉಪಸ್ಥಿತರಿರುವಂತಹ ಈ ಎಲ್ಲ ಈ ಕೇಂದ್ರದ ಅಭಿಮಾನಿಗಳೇ, ಸಿಬ್ಬಂದಿ ವರ್ಗದವರೇ, ಪುಟಾಣಿಗಳೇ ಹಾಗೂ ಆತ್ಮೀಯ ಬಂಧುಗಳೇ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಜ್ಞಾನಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಜ್ಞಾನದ ಒಂದು ಪರಂಪರೆ, ಅದರ ಮೂಲಕ ಗುರು ಪರಂಪರೆ ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವವಾದ ಒಂದು ಸ್ಥಾನವನ್ನು ಗಳಿಸಿಕೊಂಡಿದೆ. ಇವತ್ತು ನಾವು ಎಷ್ಟೇ ಸಂಪಾದನೆಯನ್ನು ಮಾಡಬಹುದು, ಹಣವನ್ನು ಗಳಿಸಬಹುದು ಅಥವಾ ಆಸ್ತಿಯನ್ನು ಸಂಪಾದನೆ ಮಾಡಬಹುದು, ಅದು ಒಂದು ದಿವಸ ಅದಕ್ಕೆ ಅದರದ್ದೇ ಆದಂತಹ ಒಂದು ಅದಕ್ಕೆ ಅಂತ್ಯ ಇದೆ. ನೀವು ಗಳಿಸಿಕೊಂಡಂತಹ ಸಂಪತ್ತು ನಾಳೆಯ ದಿನ ಅದು ಕರಗಿ ಹೋಗಬಹುದು. ಅಥವಾ ಏನು ಮನೆಯನ್ನು ಕೊಂಡುಕೊಳ್ತೀರಿ ಅಥವಾ ಮನೆಯನ್ನು ಕಟ್ಟುತ್ತೀರಿ, ಕಾರನ್ನು ಕೊಂಡುಕೊಳ್ತೀರಿ ಅಥವಾ ಏನು ಈ ನಮ್ಮ ಐಹಿಕ ಭೋಗದ ಏನು ವಸ್ತುಗಳು ಇದೆ ಅದನ್ನು ನಾವು ಕೊಂಡುಕೊಂಡ ದಿನದಿಂದ ಅದರ ಡಿಪ್ರಿಸಿಯೇಷನ್ ಸ್ಟಾರ್ಟ್ ಆಗ್ತದೆ. ನೀವು ಇವತ್ತು 100,000 ಏನೋ ಒಂದು ಸ್ವತ್ತವನ್ನು ಇವತ್ತು ಕೊಂಡುಕೊಂಡ್ರೆ ಮರುದಿವಸ ಅದರ ಏನು ಬೆಲೆ 99,000 ಆಗಿರ್ತದೆ. 100,001,000 ಆಗಿದ್ರೆ 99,000 ಕಡಿಮೆ ಆಗಿರ್ತದೆ. ಆದರೆ ನಮ್ಮ ಜ್ಞಾನ ಅನ್ನುವಂತಹ ಒಂದು ಸ್ವತ್ತು, ಅದು ನೀವು ಗಳಿಸಿಕೊಂಡಷ್ಟು ಅದರ ಬೆಲೆ ಹೆಚ್ಚುತ್ತಾ ಹೋಗ್ತದೆ, ಅದರ ಮೌಲ್ಯ ಹೆಚ್ಚುತ್ತಾ ಹೋಗ್ತದೆ. ಅದನ್ನ ಯಾರಿಂದಲೂ ಅದನ್ನ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಂದು ಜ್ಞಾನವನ್ನ ಅಥವಾ ಒಂದು ವಿಷಯದ ಬಗ್ಗೆ ನಾನು ಒಂದು ನಾಲೆಜ್ ಅನ್ನ ತಕೊಂಡ್ರೆ, ಇವತ್ತು ನಾನು ಅದನ್ನ ನನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ತೇನೆ, ಆಮೇಲೆ ಆ ಜ್ಞಾನವನ್ನ ಇನ್ನೂ ಒಂದು 10 ಜನಕ್ಕೆ ಅದನ್ನು ಹಂಚಿಕೊಳ್ಳಿಕ್ಕಾಗ್ತದೆ, ಆಗ ಅದರ ಬೆಲೆ ಹೆಚ್ಚುತ್ತಾ ಹೋಗ್ತದೆ. ಹಾಗಾಗಿ ಜ್ಞಾನಕ್ಕೆ ಅತ್ಯಂತ ಮಹತ್ತರವಾದಂತಹ ಒಂದು ಸ್ಥಾನವನ್ನ ಕೊಟ್ಟದ್ದು ಭಾರತ ದೇಶ. ಆ ಪರಂಪರೆಯಲ್ಲಿ ಜ್ಞಾನ ಅನ್ನುವಂಥದ್ದನ್ನ ನಾವು ಯಾವ ರೀತಿ ಸಂಪಾದನೆ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನಮ್ಮ ಗುರು ಹಿರಿಯರು ಋಷಿಮುನಿಗಳು ಹೇಳಿದ್ದಾರೆ. ಅದನ್ನ ಗುರುಮುಖೇನ ಕಲಿಬೇಕು ಅನ್ನುವಂಥದ್ದನ್ನು ಕೂಡ ಅವರು ಹೀಗೆಯೇ ಕಲಿಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನ ಮಾಡಿದ್ದಾರೆ. ಹೇಗೆ ನಾವು ನಮ್ಮನ್ನ ಈ ಭೂಮಿಗೆ ತಂದಂತಹ ತಂದೆ ತಾಯಂದರು ಯಾವ ಸ್ಥಾನದಲ್ಲಿ ನಾವು ಇಡಬೇಕು, ಅದೇ ಸ್ಥಾನವನ್ನ ನಮ್ಮ ಗುರುಗಳಿಗೂ ಕೊಡಬೇಕು ಅನ್ನುವಂತಹ ಒಂದು ದೊಡ್ಡ ಮಾತನ್ನ ಹೇಳಿದ್ದಾರೆ. ಇವತ್ತ ಜ್ಞಾನ ಪರಂಪರೆ ಇರ್ಬೋದು, ಗುರು ಪರಂಪರೆ ಇರ್ಬೋದು, ಆ ಹಿನ್ನೆಲೆಯಲ್ಲಿ ಇವತ್ತು ಆ ಒಂದು ಮೌಲ್ಯಕ್ಕೆ ಪೂರಕವಾಗಿ ಇವತ್ತು ಶ್ರೀ ದೇಶಿಕೇಂದ್ರ ವಿದ್ಯಾಲಯ ನಡೀತಾ ಇರುವಂಥದ್ದು ನಮಗೆಲ್ಲ ಬಹಳ ಸಂತೋಷದ ಸಂಗತಿ. ಮಾನ್ಯ ಶ್ರೀ ನವೀನ್ ರವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಹೇಳಬೇಕು. ಯಾಕಂತ ಹೇಳಿದ್ರೆ ಇವತ್ತು ಆಧುನಿಕ ಜಗತ್ತು, ಆಧುನಿಕ ಮೌಲ್ಯಗಳು ಇದೆ, ಆಧುನಿಕ ಏನು ತಂತ್ರಜ್ಞಾನ ಇದೆ ಅಥವಾ ಆಧುನಿಕ ಶಿಕ್ಷಣ ಕ್ರಮ ಇದೆ, ಅದು ಕೂಡ ನಮಗೆ ಬೇಕು. ಅದರ ಜೊತೆಗೆ ನಾವು ಹಿರಿಯರು ಕೊಟ್ಟಂತಹ ಮೌಲ್ಯಗಳನ್ನ ನಮ್ಮ ಮಕ್ಕಳಲ್ಲಿ ಅದನ್ನ ಕೊಟ್ಟು ಆಧುನಿಕ ಶಿಕ್ಷಣವನ್ನ ಕೊಡಬೇಕು ಅನ್ನುವಂತಹ ಒಂದು ಮನಸ್ಸಿನಿಂದ, ದೊಡ್ಡ ವಿಷನ್ ನಿಂದ ಈ ವಿದ್ಯಾಲಯವನ್ನ ಅವರು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ಇಂತಹ ಏನು ದೊಡ್ಡ ಒಂದು ಮಕ್ಕಳಿಗೆ ಈಗ ಮಕ್ಕಳು ಫ್ಲ್ಯಾಟ್ಗಳಲ್ಲಿ ಅಥವಾ ಚಿಕ್ಕ ಚಿಕ್ಕ ಸೈಟ್ಗಳಲ್ಲಿ ಬೆಳೆಯುವಂಥದ್ದು ಸಾಮಾನ್ಯ. ಆದರೆ ಮಕ್ಕಳು ಓಡಾಡ್ತಾ ಕಿರುಚಾಡ್ತಾ ಅಥವಾ ನಗಾಡ್ತಾ ಇದ್ರೆ ಅದು ಅವರ ಬೆಳವಣಿಗೆಗೆ ಪೂರಕ. ಹಾಗಾಗಿ ಅದಕ್ಕೆ ಪೂರಕವಾಗಿ ಇವತ್ತು ಈ ಒಳ ಕ್ರೀಡಾಂಗಣವನ್ನು ಅವರು ನಿರ್ಮಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಕೂಡ ವಿಶೇಷವಾದ ಅಭಿನಂದನೆಗಳನ್ನು ಹೇಳ್ತಾ, ನಮ್ಮ ಉಜಿರೆ ಇವತ್ತು ದೊಡ್ಡ ಶಿಕ್ಷಣ ಕೇಂದ್ರವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಗಳ ಏನು ಒಂದು ದೊಡ್ಡ ದಾರಿ ನಮ್ಮ ಎದುರು ಇದೆ. ಆ ದಾರಿಯಲ್ಲೇ ಅನೇಕ ಶಿಕ್ಷಣ ಸಂಸ್ಥೆಗಳು ಇವತ್ತು ಈ ಉಜಿರೆಯ ಸುತ್ತಮುತ್ತ ಕಾರ್ಯಾಚರಣೆ ಮಾಡ್ತಾ ಇದೆ. ಕೇವಲ ಮಾರ್ಕ್ಸ್ನ ಬೇಸಿಸ್ನ ಮೇಲೆ ಮಾತ್ರ ಏನು ನಾವು ಶಿಕ್ಷಣ ಕೊಡುವುದಲ್ಲದೆ ಅದರ ಜೊತೆಗೆ ಇಂತಹ ಏನು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು ಮಕ್ಕಳಿಗೆ ತಿಳಿಸೋರ ಒಟ್ಟಿಗೆ ಆಧುನಿಕ ಶಿಕ್ಷಣವನ್ನು ಕೂಡ ಕೊಟ್ಟು ನಮ್ಮ ಮಕ್ಕಳ
ಏನು ಭವಿಷ್ಯತ್ತಿದೆ ಅದನ್ನು ಉಜ್ವಲವಾಗಿಸುವಲ್ಲಿ ಇಂತಹ ಶಿಕ್ಷಣ ಕೇಂದ್ರಗಳು ಬಹಳಷ್ಟು ದೊಡ್ಡ ಪಾತ್ರವನ್ನು ನಿರ್ವಹಿಸುತ್ತದೆ. ಅದಕ್ಕಾಗಿ ಇಂತಹ ಶಿಕ್ಷಣ ಕೇಂದ್ರಗಳಿಗೆ ನಮ್ಮೆಲ್ಲರ ಸಹಕಾರ ಅಗತ್ಯ. ಅವರ ಏನು ಪರಿಕಲ್ಪನೆ ಇದೆ ಅದಕ್ಕೂ ಕೂಡ ನಮ್ಮ ಕೈಲಾದ ಸಹಕಾರವನ್ನು ಎಲ್ಲರೂ ಮಾಡಬೇಕು ಅನ್ನುವಂತಹ ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗಿಯನ್ನಾಗಿಸಿ ಒಂದು ಪುಣ್ಯ ಬರುವಂತಹ ಒಂದು ಕೆಲಸವನ್ನು ಮಾಡಿದ್ದಕ್ಕೆ ಶ್ರೀ ನವೀನ್ರವರಿಗೆ ಹಾಗೂ ಇಲ್ಲಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ವಿಶೇಷ ಅಭಿವಂದನೆಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ಮುಗಿಸ್ತೇನೆ. ಓಂ ಶ್ರೀ ಮಂಜುನಾಥಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ವೇದಿಕೆಯಲ್ಲಿ ಇರುವಂತಹ ನಮ್ಮ ಉಜಿರೆಯ ಧ್ವನಿಗಳಾದಂತಹ ಶರತ್ ಕೃಷ್ಣ ಪಟ್ಟಣ್ಣದವರೇ ಹಾಗೂ ಕಲ್ಲೇಶಪ್ಪ ಅವರೇ ಹಾಗೂ ನನ್ನ ಗೆಳೆಯ ನಜೀರ್ ಅವರೇ ಹಾಗೂ ಸಂಸ್ಥೆಯ ಅಧ್ಯಕ್ಷರಾದಂತಹ ಪ್ರಕಾಶ್ ಅವರೇ, ಇಲ್ಲಿ ನೆರೆದಿರುವ ನಮ್ಮ ಆತ್ಮೀಯರೇ, ನಾನು ನನಗೆ ಸ್ಟೇಜಲ್ಲಿ ಮಾತ್ರ ಸ್ವಲ್ಪ ಅಭ್ಯಾಸ ಕಡಿಮೆ, ಹಾಗೆ ಸಣ್ಣ ಪುಟ್ಟ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ. ಈ ದೇಶೀ ಕೇಂದ್ರ ಅಂತ ಹೆಸರು ಹೇಳಿದ ಕೂಡಲೇ ನಂಗೆ ಏನೋ ಒಂದು ರೀತಿ ಹೊಸತ್ತು ವೈಬ್ ಆಯ್ತು, ಪಾಸಿಟಿವ್ ಎನರ್ಜಿ ಆಯ್ತು. ಯಾಕಂದ್ರೆ ಎಲ್ಲರೂ ಈಗ ಹೆಸರು ಇಡೋದು ಹೇಗೆ ಅಂದ್ರೆ ಹೊಸ ಹೊಸ ಹೆಸರು ಇರ್ತಾರೆ, ಲೇಟೆಸ್ಟ್ ಹೆಸರು ಇರ್ತಾರೆ, ಅದು ಹೇಳಲಿಕ್ಕೂ ಕಷ್ಟ ಆಗ್ತದೆ ಅಂತ ಹೆಸರು ಇರ್ತಾರೆ. ಅಂಥದ್ರಲ್ಲಿ ದೇಶೀ ಕೇಂದ್ರ ಅಂತ ಹೆಸರು ಕೇಳಿದ ಕೂಡಲೇ ನಂಗೆ ನಾವು ಇದ್ರ ಮೇಲೆ ಒಂದು ಸ್ಪೆಷಲ್ ಉಂಟದ್ದಾಯ್ತು. ಅದನ್ನ ತುಂಬಾ ಸರಿ ಇಲ್ಲಿ ಬಂದು ಆಚೆ ಬಂದು ಹೋಗಿದ್ದೇನೆ. ಇವತ್ತು ನಂಗೆ ನೋಡುವಾಗ ಗೊತ್ತಾಯ್ತು ಇಲ್ಲಿ ದೇಶಕ್ಕೆ ಒಂದು ಹೆಸರು ಕೊಟ್ಟಾಗಿ ಇದಾಗಿದೆ. ಯಾಕಂದ್ರೆ ನಾವೀಗ ಮೊದಲೆಲ್ಲ ಪಾಠದಲ್ಲಿ ಕೇಳ್ತಿದ್ದೆವು ಗುರುಕುಲ ಸಿಸ್ಟಮ್ ಇತ್ತು, ಗುರುಕುಲ ವಿದ್ಯಾಭ್ಯಾಸ ಇದಿತ್ತು ಅಂತೇಳಿ. ಸೇಮ್ ಇವತ್ತು ನೋಡುವಾಗ ಗುರುಕುಲ ಟೈಪೇ ಕಾಣ್ತಾ ಉಂಟು. ಯಾಕಂದ್ರೆ ಅವರಿಗೆ ಹಳೇ ಟೈಪ್ ಇದು ಎಜುಕೇಶನ್ ಕೊಡ್ತಿದ್ದಾರೆ. ಭಗವದ್ಗೀತೆ ನಮ್ಗೆ ನನ್ನ ಲೆಕ್ಕದಲ್ಲಿ ನಾವೆಲ್ಲ ಭಗವದ್ಗೀತೆ ಅಂತೇಳಿ ಪುಸ್ತಕದಲ್ಲಿ ಓದ್ತಾ ಹೋಗುವಾಗ ನೋಡಿದ್ದೇವೆ. ಭಗವದ್ಗೀತೆ ಹಾಗೆ ಹೀಗೆ ಹಿಂದೂಗಳದ್ದು ಗ್ರಂಥ ಹಾಗೆ ಹೀಗೆ ಇದ್ದಿತ್ತು. ಬಟ್ ಈ ಎಲ್ ಕೆ ಜಿಗಿಂತ ಮುಂಚೆ ಇವರಿಗೆ ಭಗವದ್ಗೀತೆಯ ಬಗ್ಗೆ ಇಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಅಂತಂದ್ರೆ ಇದೊಂದು ಗುರುಕುಲದಾಗಿ ನಡೀತಾ ಉಂಟು. ಹೆಸರಿಗೆ ತಕ್ಕಾಗಿ ದೇಶಕ್ಕೆ ಅಂತ ಹೆಸರಿಟ್ಟದಕ್ಕೆ ಸಾರ್ಥಕ ಅಂತ ಕಾಣ್ತಾ ಉಂಟು ನನಗೆ. ಮತ್ತೆ ಉಜಿರೆ ಅಂತ ಹೇಳಿದ ಕೂಡಲೇ ನಾನು ಹೆಚ್ಚಿನ ನೋಡ್ತೇನೆ. ನಾನು ಇಲ್ಲಿ ಉಜಿರೆಯಲ್ಲಿ ಯಾವುದೇ ಒಬ್ಬರಿಗೆ ಏನಾದರೂ ಒಂದು ಉದ್ಯೋಗ ಮಾಡಬೇಕು ಅಂತಾದ್ರೆ ಉಜಿರೆ ತಾಲೂಕಲ್ಲಿ ಉಜಿರೆ ಒಳ್ಳೆ ಅಂತ ಕಾಣ್ತಾರೆ. ಯಾಕಂದ್ರೆ ನಾವು ಕೂಡ ಬೆಳ್ತಂಗ ತಾಲೂಕಾದ್ರೂ ಎಜುಕೇಶನ್ಗೋಸ್ಕರ ಉಜಿರೆಗೆ ಬಂದದ್ದು. ಇಲ್ಲಿ ಎಜುಕೇಶನ್ಗೆ ಬಂದವರು ನಾವು ವಾಪಸ್ ಹೋಗ್ಲೇ ಇಲ್ಲ. ಇಲ್ಲಿಯ ಹುಡುಗಿಯನ್ನೇ ಮದುವೆ ಆಗಿ ಇಲ್ಲಿಯೇ ಬಿಸ್ನೆಸ್ ಮಾಡ್ತಾ ಇವತ್ತು ಉಜಿರೆಯಲ್ಲೇ ಸೆಟ್ ಆಗಿದ್ದೇವೆ. ಯಾಕಂದ್ರೆ ನಂಗೆ ಇಲ್ಲಿಯ ಗುಣನೇ ಹಾಗೆ ಅಂತ ಕಾಣ್ತಾ ಉಂಟು. ಯಾವುದೇ ಗೌಭ್ಯಾಸ ಇದ್ದಲ್ಲ ಅವರಿಗೆ, ಎಲ್ಲಿ ಗೌಭ್ಯಾಸ ಇದ್ದವರಿಗೆ ಎಲ್ಲಿ ಓದ್ದೊಂದೇ. ನಾವೀಗ ಎಜುಕೇಶನ್ ಮಾಡಿ ಅಥವಾ ಉದ್ಯೋಗ ಹುಡುಕಿಕೊಂಡು ಬ್ಯಾಂಗ್ಳೂರ್ಗೆ ಹೋಗೋದಾಗ್ಲಿ, ಬಾಂಬೆಗೆ ಹೋಗೋದಾಗ್ಲಿ, ದಿಲ್ಲಿಗೆ ಹೋಗೋದಾಗ್ಲಿ ಅಥವಾ ಫಾರಿನ್ಗೆ ಹೋಗೋದಾಗ್ಲಿ, ಅಟ್ ದ ಎಂಡಿಗೆ ಬಂದು ಉಜಿರೆಗೆ ಸೆಟ್ ಆಗುವಾಗ ಜಾಸ್ತಿ ತುಂಬ ಜನ ನೋಡಿದ್ದೇನೆ ನಾನು. ಯಾಕಂದ್ರೆ ಚಿಕ್ಕ ಏಜಲ್ಲಿ ಹೊರಗೆ ಹೋಗುದು ಮತ್ತೆ ಅಲ್ಲಿಂದ ದುಡ್ಡು ಮಾಡ್ಕೊಂಡ್ಬಂದು ಇಲ್ಲಿ ಮತ್ತೆ ನಾವು ಉದ್ಯೋಗ ಮಾಡೋದಕ್ಕಿಂತ ನಮ್ಮ ರೈಟ್ ಏಜಲ್ಲಿ ಇಲ್ಲಿ ಉದ್ಯೋಗ ಯಾವುದೇ ಅದು ಬಿಸ್ನೆಸ್ ಆಗಲಿ ಅಥವಾ ಇನ್ನಿತರ ಯಾವುದೇ ಉದ್ಯಮ ಮಾಡೋದಾದ್ರು ನನ್ನ ಕಾಲಿ ಉಜಿರೆ ಸೂಕ್ತ ಅಂತ ಕಾಣ್ಕೊಂಡು ಇಲ್ಲಿಯ ಮಣ್ಣಿನ ಗುಣ ಹಾಗೆ ಉಂಟು. ನನ್ನ ಅನುಭವಕ್ಕೆ ಬಂದಾಗ ಹೇಳಿದ್ ನಾನು. ಮತ್ತೆ ನಮ್ಮ ಪ್ರಕಾಶ್ ಅವರಿಗೆ ನಾನು ಮೊದಲು ನಾನು ನೋಡ್ತಿದ್ದೇನೆ, ಭಾರಿ ಚಾಲೆಂಜ್ ಆದವರು, ಎಲ್ಲ ವಿಷಯದ ಚಾಲೆಂಜ್ ಆಗಿ ತಗೊಳ್ತಾರೆ. ಯಾಕಂದ್ರೆ ನಾವು ಫಸ್ಟ್ಗೆ ಅವರು ಹೀಗೆ ಒಂದು ಮಾತು ಮಾಡ್ಬೇಕು ಅಂತ ಇದ್ದು ಉಂಟು ಅಂತ ಹೇಳುವಾಗ ನಾನು ಹೇಳಿದ ಅವರಿಗೆ ಕಷ್ಟ ಮಾಡಿ. ಯಾಕಂದ್ರೆ ನಾವು ಈಗ ನಮ್ಮ ಜಾಯಿಂಟ್ ಫ್ಯಾಮಿಲಿ, ನಾವು ಅಣ್ಣ ತಮ್ಮ ಒಂದು 3 ಜನ ಇದ್ದೇವೆ, ನಮ್ಮಲ್ಲಿ ಒಟ್ಟು 6-7 ಮಕ್ಕಳು ಇದ್ದಾರೆ. ನಮ್ಮ ಮಕ್ಕಳನ್ನೇ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಯಾವ್ಯಾವ ಮಕ್ಕಳನ್ನು ತಂದು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಉಂಟು ಅಂತ ಕೇಳ್ತಿದ್ದೆ. ಇವತ್ತು ನೋಡುವಾಗ ಈಗೂ ಉಂಟು ಅಂತ ಆಗ್ತಾ ಉಂಟು ನಂಗೆ. ಹಾಗೆ ಮತ್ತೆ ಅವರಿಗೆ ಇವರಿಗೆ ಪ್ರಕಾಶ್ ಬಗ್ಗೆ ಅವ್ರಿಗೆ ಒಂದು ದೊಡ್ಡ ಕನಸು ಉಂಟು, ಅವರಿಗೆ ಒಂದು ರೆಸಿಡೆನ್ಸ್ ಅಲ್ಲಿ ಸ್ಕೂಲ್ ಮಾಡ್ಬೇಕು ಅಂತ. ಆದಷ್ಟು ಬೇಗ ಅವರ ಕನಸು ಈಡೇರಲಿ ಅಂತ ಹೇಳ್ತಾ ನನ್ನ 2 ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ದೇಶೀ ಕೇಂದ್ರ ಎಜುಕೇಷನ್ ಟ್ರಸ್ಟ್ ಉಜಿರೆ, ಇದರ ನೂತನ ಒಳ ಕ್ರೀಡಾಂಗಣದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ವೇದಿಕೆಯಲ್ಲಿ ಗೌರವಾನ್ವಿತರು ಶ್ರೀ ಶರತ್ ಕೃಷ್ಣ ಪಡ್ವೇಟ್ನಾಯರ ತವರ ಪಾದಗಳಿಗೆ ನಮಸ್ಕರಿಸ್ತಾ, ಆತ್ಮೀಯರಾದಂಥ ಪ್ರಭಾಕರ್ ಹೆಗಡೆಯವರು ಸರ್, ಹಾಗೆ ನಜೀರ್ ಸರ್ ಅವರೇ, ಹಾಗೂ ಆತ್ಮೀಯರು ನಮ್ಮ ಒಡನಾಡಿಗಳಾದಂಥ ನವೀನ್ ಪ್ರಕಾಶ್ ಸರ್ ಅವರೇ, ಒಂದು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸುವಂಥದ್ದು ಸಣ್ಣ ವಿಚಾರ ಅಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಸಣ್ಣ ಮಕ್ಕಳಿಗೋಸ್ಕರ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಸಾಕಷ್ಟು ಯೋಚನೆ ಯೋಜನೆಗಳೊಂದಿಗೆ ನಾವು ಒಡನಾಡಿಗಳು ಪ್ರಕಾಶ್ ಸರ್ ಒಟ್ಟಿಗೆ. ಸರ್, ಖಂಡಿತ ನೀವೇನು ಈ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಇಷ್ಟು ಸಂಸ್ಕಾರವನ್ನು ಈ ಮಕ್ಕಳಲ್ಲಿ, ಸರ್ ಹೇಳಿದಾಗೆ ಚಿಕ್ಕ ವಯಸ್ಸಿನಲ್ಲಿ ನಾವೆಲ್ಲರೂ ಯೋಚನೆ ಮಾಡುವ, ಇವತ್ತು ನಮ್ಮ ಕೈಗೆ ಭಗವದ್ಗೀತೆಯನ್ನು ಕೊಟ್ಟು 4 ಶ್ಲೋಕಗಳನ್ನು ನೋಡಿ ಪಠಿಸ್ಲಿಕ್ಕೆ ಕೊಟ್ಟರೆ, ನೋಡದೆ ಅಲ್ಲ ನೋಡಿ ಪಠಿಸ್ಲಿಕ್ಕೆ ಕೊಟ್ಟರೆ, ನಾವು ಖಂಡಿತವಾಗಿ ಪದ ತಪ್ಪಿಲ್ಲದೆ ವಾಕ್ಯಬದ್ಧವಾಗಿ
ನಾವು ನಾಲ್ಕು ಶ್ಲೋಕಗಳನ್ನು ನಾವು ನೀವೇ ನಾವಿಲ್ಲಿದ್ದವರೆಲ್ಲ ಸೇರಿ ಪಠಿಸ್ಲಿಕ್ಕೆ ಕಷ್ಟ ಇದೆ. ಆ ನಿಟ್ಟಿನಲ್ಲಿ ಅಷ್ಟರ ಮಟ್ಟಿಗೆ ಮಕ್ಕಳನ್ನು ತಯಾರು ಮಾಡಿದ್ದಾರೆ ಅಂದರೆ ಆ ಸಂಸ್ಥೆಯ ಆ ಡೆಡಿಕೇಶನ್ ಅಲ್ಲಿ ತೋರಿಸ್ತದೆ. ನವೀನ್ ಪ್ರಕಾಶ್ ಸರಿ ಗೊತ್ತು, ಅವರು ಈ ಸಂಸ್ಥೆಯ ಮುಖ್ಯಸ್ಥರು, ಆದರೆ ಅಲ್ಲಿ ಇಟ್ಕೊಂಡಿರುವಂತಹ ಎಲ್ಲ ಶಿಕ್ಷಕರು ಎಲ್ಲ ಶಿಕ್ಷಕಿಯರೇ, ಇದೆಲ್ಲ ಸಾಧ್ಯ ಆಗೋದು ತಾಯಿ ಮಾತೆ ಅವರ ಮಾತೃ ಹೃದಯದಿಂದ ಮಾತ್ರ ಸಾಧ್ಯ. ಈ ಚಿಕ್ಕ ಮಕ್ಕಳಿಗೆ ಕಲಿಸುವಾಗ ಅಪ್ಪಂದ್ರೆ ಯಾರು, ಶಾಲೆ ಮನೆಯಲ್ಲಿ ಅಥವಾ ಶಾಲೆಗಳಲ್ಲಿ ಶಿಕ್ಷಕರು ಕಲಿಸೋದಕ್ಕಿಂತ ಶಿಕ್ಷಕಿಯರು ಕಲಿಸೋದು ಹೆಚ್ಚು ಪ್ರಭಾವ ಬೀರುತ್ತದೆ. ಅದಕ್ಕೆ ನಾವು ಹೇಳೋದು ತಾಯಿ ಮೊದಲ ಗುರು, ತಾಯಿಯಿಂದ ಕಲಿತಂಥ ವಿದ್ಯೆ ಯಾವತ್ತೂ ಮರೆಯುವುದಿಲ್ಲ. ಹಾಗಾಗಿ ಇಲ್ಲಿ ತಾಯಿಯಂದ್ರನ್ನ ಇಟ್ಕೊಂಡು ಸರ್ ತಮ್ಮ ಏನು ಕನಸು ನನಸಿದೆ, ನಿಮ್ಮ ಉದ್ದೇಶ ಇದೆ ಖಂಡಿತ, ಅದರೊಟ್ಟಿಗೆ ನಮ್ಮ ಉಜ್ಜರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಮುಖ್ಯಸ್ಥರು ಅವರು ಇದನ್ನು ಉದ್ಘಾಟನೆ ಮಾಡಿದರೆ ಖಂಡಿತ ನಿಮ್ಮ ಸಂಸ್ಥೆ ಅವರ ಶ್ರೇಯಸ್ಸಿನಂತೆ ಖಂಡಿತ ಬೆಳೀತದೆ ಸರ್. ಒಂದಿನ ಪ್ರಭಾಕರ್ ಸರ್ ಹೇಳಿದ ಹಾಗೆ ಉಜ್ಜರೆ ನಿಜವಾಗ್ಲೂ ಬೆಳ್ತಂಗಡಿಗಿಂತ ಬಹಳ ಯಶಸ್ವಿಯಾಗಿ ಮುನ್ನಡೆಯುತ್ತಿರುವಂಥ ಕೇಂದ್ರ. ಇವತ್ತು ಶಿಕ್ಷಣ ಸಂಸ್ಥೆಗಳಿರ್ಬೋದು, ವ್ಯಾಪಾರ ಕೇಂದ್ರಗಳಿರ್ಬೋದು, ಎಲ್ಲದರಲ್ಲೂ ಸಹ ಬಹಳ ಮುಂಚೂಣಿಯಲ್ಲಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಸಂಸ್ಥೆಯು ಸಹ ಮುಂದೆ ಒಂದಿನ ಹೆಸರೇ ಹೇಳಿದರು ದೇಶಿ ಕೇಂದ್ರ ಅಂದರೆ ಒಂದು ವಿಶೇಷವಾದಂಥ ಹೆಸರು. ಆ ಮನಸ್ಥಿತಿಯನ್ನು ಇಟ್ಕೊಂಡು ಮತ್ತು ನವೀನ್ ಪ್ರಕಾಶ್ ಸರ್ ಹೇಳಬೇಕು ಅಂದರೆ ವೆಲ್ ಡಿಸಿಪ್ಲಿನ್ಡ್ ಪರ್ಸನ್ ನೋಡಿ, ಗಮನಿಸಿ ನೀವು ಅವ್ರ ಸಂಸ್ಥೆಗೆ ಯಾವಾಗ್ಲಾದ್ರೂ ಬಂದು ನೋಡಿ, ಯಾವಾಗಲೂ ಸ್ವಚ್ಛತೆ ಶಿಸ್ತು ನೋಡುವಾಗ ನಮಗೆ ಖುಷಿ ಅನಿಸುತ್ತೆ. ನಾವು ಮನೆಗಳಲ್ಲೂ ಈಗ ಇಟ್ಕೊಂಡಿದ್ದೀವಿಲ್ಲ ಗೊತ್ತಿಲ್ಲ, ನಾವೊಮ್ಮೆ ಯೋಚನೆ ಮಾಡುವ. ನೀವು ಯಾವಾಗ ಬಂದು ನೋಡಿದರೂ ಸಹ ಅಷ್ಟು ಶಿಸ್ತುಬದ್ಧವಾಗಿ ಅಷ್ಟು ಸ್ವಚ್ಛತೆಯುಕ್ತವಾಗಿ ಅವರು ನನ್ನ ಸಂಸ್ಥೆಯನ್ನು ಬೆಳೆಸಿದ್ದಾರೆ ಸರ್. ಖಂಡಿತ ಆ ಮಕ್ಕಳಲ್ಲಿಯೂ ಆ ಮಕ್ಕಳು ನೋಡುವಾಗ ನಾವೆಲ್ಲ ಬಹಳ ಮಕ್ಕಳನ್ನು ಬೆಳೆಸಿದ ಹೇಗೆ ಅಂದರೆ ಕಂಡೀಷನ್ ನಾವೆಲ್ಲ ಹೇಳೋದೇನೆಂದರೆ ನಿರ್ಬಂಧಿತವಾಗಿ ಬೆಳೆಸ್ತೀವಿ ಮಕ್ಕಳನ್ನು. ಮಕ್ಕಳನ್ನು ಸ್ವತಂತ್ರ ಬಿಡಲಿಕ್ಕೆ ನಾವು ನೀನಿದು ಮಾಡು, ನೀನಿದಾಗಬೇಕು, ನೀನು ಹಾಗೆ ಆಗಬೇಕು, ನೀನು ಇದನ್ನು ಮಾಡಬೇಕು, ಇಲ್ಲೇ ಕೂತ್ಕೊಳ್ಬೇಕು, ಅಲ್ಲೇ ಹೋಗಬೇಕು, ಇದನ್ನೇ ಮುಟ್ಬೇಕು, ಇದು ಮುಟ್ಬಾರ್ದು, ಈ ಕಂಡೀಷನನ್ನೇ ಬೆಳೆಸ್ತೀವಿ. ಮಕ್ಕಳನ್ನು ಯಾವಾಗ ಸ್ವತಂತ್ರವಾಗಿ ಬಿಟ್ಟು ಅವರನ್ನು ಬೆಳೀಲಿಕ್ಕೆ ಬಿಡ್ತೇವೆ ಖಂಡಿತ ಆ ಮಕ್ಕಳು ಒಳ್ಳೆಯ ಬೆಳವಣಿಗೆ ನೋಂತಾರೆ, ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಳ್ತಾರೆ. ಹಾಗಾಗಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಸರ್. ಸಂಸ್ಥೆಯ ಏನು ಉದ್ದೇಶ ಇದೆ ಅದು ಖಂಡಿತ ಈಡೇರಲಿ, ನಿಮ್ಮ ಆಶಯಗಳು ಈಡೇರಲಿ. ಆ ಭಗವಂತ ಮಂಜುನಾಥ ಸ್ವಾಮಿ ಮತ್ತು ಜನಾರ್ದನ ಸ್ವಾಮಿಯ ಆಶೀರ್ವಾದ ನಿಮ್ಮ ಸಂಸ್ಥೆ ಮೇಲಿರಲಿ, ನಿಮ್ಮ ಎಲ್ಲ ಬಂಧು ಬಳಗಕ್ಕೆ ಆ ಒಂದು ಕೃಪೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಂಸ್ಥೆಯ ಸಂಚಾಲಕರಾಗಿರುವಂತಹ ನವೀನ್ ಚಂದ್ರ ಅವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತೇಳಿ ಸಂಚಾಲಕರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಕೂಡ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಶುಭ ಹಾರೈಸಿ ನವೀನ್ ಚಂದ್ರ ಅವರ ಹಾಗೂ ಸಂಸ್ಥೆಯ ಜೊತೆಗಿರುವವರು ಇವರಿಗೂ ಕೂಡ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಕೂಡ ನಮ್ಮ ಜೊತೆಗಿದ್ದಾರೆ, ಇವರಿಗೂ ಕೂಡ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ಸಂಚಾಲಕರಾಗಿರುವಂತಹ ನವೀನ್ ಪ್ರಕಾಶ್ ಅವರಲ್ಲಿ ಕೇಳಿಕೊಳ್ತಿದ್ದೇನೆ. ಪ್ರಕಾಶ್ ಸರ್ ತಮಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಹಾಗೆ ಮುಂದಿನ ಕಾರ್ಯಕ್ರಮದ ಕೊನೆಯ ಹಂತ ಧನ್ಯವಾದ ಸಮರ್ಪಣೆ ಇದನ್ನ ನಮ್ಮ ಗೌರವಾನ್ವಿತರಾದಂತಹ ಮೌನಪ್ತಿ ಇವರು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ ಸರ್. ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಜನಾರ್ದನಾಯ ನಮಃ. ಶ್ರೀ ದೇಶಿ ಕೇಂದ್ರ ಎಜುಕೇಷನಲ್ ಟ್ರಸ್ಟ್ ಇದರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಈ ಒಂದು ವಿದ್ಯಾಲಯದ ನೂತನ ಈ ಒಂದು ಕ್ರೀಡಾಂಗಣ ಕಾರ್ಯಕ್ರಮದ ಪ್ರಾರಂಭೋತ್ಸವದಲ್ಲಿ ನಾವಿದ್ದೇವೆ. ಈ ಒಂದು ಕ್ರೀಡಾಂಗಣವನ್ನು ಉದ್ಘಾಟಿಸಿದಂತ ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಆನವಂಶೀಯ ಆಡಳಿತ ಮುಖ್ಯಸ್ಥರು ಗೌರವಾನ್ವಿತರಾದಂಥ ಶ್ರೀ ಯು ಶರತ್ಕೃಷ್ಣ ಪಡವಟ್ನರ ಅವರಿಗೆ ನಮ್ಮ ದೇಶಿ ಕೇಂದ್ರ ಎಜುಕೇಷನ್ ಟ್ರಸ್ಟ್ ಉಜಿರೆ ಹಾಗೂ ಇದರ ವಿದ್ಯಾರ್ಥಿಗಳು ಶಿಕ್ಷಕರ ಪರವಾಗಿ ಗೌರವಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಾರ್ಗದರ್ಶನ ನೀಡಿದಂಥ
ಉದ್ಯಮಿಗಳಂತಹ ಶ್ರೀ ಪ್ರಭಾಕರ್ ಹೆಗಡೆ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುವಂತಹ ಶ್ರೀ ಕಲ್ಲೇಶಪ್ಪ ಕೆಬಿ ಸರ್ ಇವರಿಗೆ ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಇದನ್ನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕಟ್ಟಡದ ಮಾಲೀಕರು ನಜೀರ್ ಎಂ ಸರ್ ಇವರಿಗೆ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದಂತ ನಮ್ಮ ಆತ್ಮೀಯರಾದಂತಹ ಪ್ರಸಾದ್ ಸರ್ ಅವರಿಗೆ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಈ ಎಜುಕೇಶನ್ ಟ್ರಸ್ಟ್ನ ಡೈರೆಕ್ಟರ್ ಆಗಿರುವಂತಹ ಟ್ರಸ್ಟ್ಗಳಾದಂತಹ ಶ್ರೀ ಶೇಖರ್ಟಿ ಅವರಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಮ್ಮ ಈ ಸಂಸ್ಥೆಯ ನಿರ್ದೇಶಕರು ಹಾಗೂ ನಿರ್ದೇಶಕರಾದ ಶ್ರೀ ನಯನ್ ಪ್ರಕಾಶ್ ಹಾಗೂ ಅವರ ದಂಪತಿಗಳಿಗೆ ಹಾಗೂ ಅವರ ಮಾತೃ ಸೇವರಿಗೆ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಬೆಳ್ತಂಗಡಿ ತಾಲೂಕು ವೀರಶೈವ ಲಿಂಗಾಯತರ ಸಂಘದ ಪದಾಧಿಕಾರಿಗಳು ಆಗಮಿಸಿದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಈ ಊರಿನ ನಾಗರಿಕರಿಗೂ ಈ ವಿದ್ಯಾಲಯದ ಪೋಷಕರು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಾಧ್ಯಮ ಮಿತ್ರರವರಿಗೆ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ನೆರವನ್ನು ನೀಡಿದಂತ ಎಲ್ಲ ಇದರ ಪ್ರಯೋಜಕರಿಗೆ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಉತ್ತಮವಾದ ಧ್ವನಿವರ್ಧಕವನ್ನು ನಿರೂಪಿಸಿದಂತಹ ಸಂಗಮ ಸಂಸ್ಥೆಯ ಮಾಲಕರಾದಂತಹ ಕಿರಣ್ ಇವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ, ಇದು ಹೊಸತನದ ಸಂಕಲನ. ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್, ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೆನಕ ಹೆಲ್ತ್ ಸೆಂಟರ್, ಮೇನ್ ರೋಡ್ ಉಜಿರೆ. ಸಂಪರ್ಕಿಸಿ 08256236742.